ಎನ್ಡಿಎ ಸಂಸದೀಯ ನಾಯಕರಾಗಿ ಕೆಲವೇ ಕ್ಷಣಗಳಲ್ಲಿ ಮೋದಿಯವರನ್ನು ಆಯ್ಕೆ ಮಾಡಲಾಗುತ್ತೆ. ಅದಾದ ನಂತರ ಎನ್ಡಿಎ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡ್ತಾರೆ. ಬಳಿಕ ರಾಷ್ಟ್ರಪತಿಗಳನ್ನು ಭೇಟಿಯಾಗಿ ಬಿಜೆಪಿ ನಿಯೋಗದಿಂದ ಸರ್ಕಾರ ರಚನೆಗೆ ಹಕ್ಕು ಮಂಡನೆಯಾಗುತ್ತೆ. ಇದಿಷ್ಟು ಕೂಡ ಆಗಬೇಕು, ಇಮಿಡಿಯೇಟಾಗಿ ಹೋಗಬೇಕು ಅಂತ ಏನಿಲ್ಲ. ಸರಿಸುಮಾರು 1 ಅವರ್ ನಡೆಯುತ್ತೆ ಎನ್ಡಿಎ ಸಭೆ ಅಂತ ಹೇಳ್ತಾ ಇದ್ದಾರೆ. ಅದಾದ ನಂತರ ಇಮಿಡಿಯೇಟಾಗಿ ಅವರು ರಾಷ್ಟ್ರಪತಿಗಳನ್ನ ಭೇಟಿಯಾಗ್ತಾರಾ? ಯಾಕೆಂದರೆ ಮೋದಿಯವರೊಬ್ಬರೇ ಹೋಗಲ್ಲ, ಅವ್ರ ಜೊತೆಯಲ್ಲಿ ಎನ್ಡಿಎ ಮಿತ್ರ ಪಕ್ಷಗಳ ಪ್ರಮುಖ ನಾಯಕರು ಜೊತೆಯಲ್ಲಿ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಎಲ್ಲರೂ ಹೋಗಿ ಸರ್ಕಾರ ರಚನೆಗೆ ಹಕ್ಕು ಮಂಡನೆಯನ್ನು ಮಾಡ್ತಾರೆ. ಈಗ ಕರ್ನಾಟಕದಿಂದ ಗೆದ್ದಿರುವಂತಹ 17+2 19 ಜನ ಸಂಸದರು ಇವಾಗ ದೆಹಲಿಯಲ್ಲಿದ್ದಾರೆ. ಅದೇ ರೀತಿ ಎಲ್ಲ ರಾಜ್ಯಗಳಿಂದ ಎನ್ ಡಿ ಎಯಿಂದ ಗೆದ್ದಂತಹ ಎಲ್ಲ ಸಂಸದರು ಕೂಡ ಹಾಜರಾಗ್ತಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮೋದಿಯವರ ಆಗಮನ ಕೂಡ ಆಗುತ್ತೆ ಅಲ್ಲಿಗೆ. ಮೋದಿಯವರು ಆಗಮನ ಆದ ನಂತರ ಸೂಚಕರು ಅಂತ ಇರ್ತಾರೆ, ಯಾರಾದರೂ ಒಬ್ಬರು ಎದ್ದು ನಿಂತ್ಕೊಂಡು ಎನ್ ಡಿ ಎ ಸಂಸದೀಯ ನಾಯಕರಾಗಿ ನಾವು ಮೋದಿಯನ್ನು ಸೂಚಿಸುತ್ತಿದ್ದೇವೆ ಅಂತ ಹೇಳಿದ ನಂತರ ಅದನ್ನು ಎಲ್ಲರೂ ಅನುಮೋದಿಸಬೇಕಾಗತ್ತೆ. ಎಲ್ಲ ಪಕ್ಷದವರು ಕೂಡ ಅನುಮೋದಿಸಬೇಕಾಗತ್ತೆ. ಅನುಮೋದನೆ ಆದ ನಂತರ ಅವರು ನಾಯಕರಾಗಿ ಆಯ್ಕೆಯಾದರು ಅಂತ ಆಗತ್ತೆ ಅಧಿಕೃತವಾಗಿ. ಹಾಗಾಗಿ ಅವರೇ ಪ್ರಧಾನಮಂತ್ರಿ ಅಭ್ಯರ್ಥಿ, ಅವರೇ ಮುಂದಿನ ಪ್ರಧಾನಿ ಅಂತಕ್ಕಂಥದ್ದು ದೃಶ್ಯದಲ್ಲಿ ತಾವು ನೋಡ್ತಾ ಇದ್ದೀರಾ. ದೇಶದ ಉದ್ದಗಲದಿಂದ ಬಂದಿರತಕ್ಕಂಥ ಎಲ್ಲ ನೂತನ ಸಂಸದರು, ಪಕ್ಷದ ನಾಯಕರು ಅಮಿತ್ ಶಾ ಅವ್ರನ್ನ ಭೇಟಿಯಾಗ್ತಾ ಇದ್ದಾರೆ, ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿಯಾಗ್ತಾ ಇದ್ದಾರೆ. ಎಲ್ಲರೂ ಕೂಡ ಉಭಯ ಕುಶಲೋಪರಿಯನ್ನು ವಿಚಾರಿಸ್ಕೋತಾ ಇದ್ದಾರೆ. ಈಗ ಪ್ರತಿಯೊಬ್ಬರೂ ಕೂಡ ಬಹಳ ಮುಖ್ಯ. ಹಾಗಾಗಿ ಎಲ್ಲರನ್ನು ಕೂಡ ಖುದ್ದು ಅಮಿತ್ ಶಾ ಅವರೇ ನಿಂತು ಮಾತನಾಡಿಸಿ ಎಲ್ಲರನ್ನು ಕೂಡ ಎಲ್ಲರಿಗೂ ವಿಶ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮೋದಿಯವರು ಬರಬೇಕು, ನಿಗದಿತ ಸಮಯ ಇರತಕ್ಕಂಥದ್ದು 11:30. ಓಕೆ, ಬಿಜೆಪಿ ರಾಷ್ಟ್ರಾಧ್ಯಕ್ಷ JP ನಡ್ಡಾ ಅವರಿಗೆ ಬಂದಿರತಕ್ಕಂಥವರೆಲ್ಲ ಶಾಲು ಹೊದಿಸಿ ಅವ್ರಿಗೊಂದು ಹೂಗುಚ್ಛ ಕೊಟ್ಟು ಅವ್ರಿಗೊಂದು ಸಹ ಇದು ಮಾಡ್ತಕ್ಕಂಥದ್ದು. ರಾಜನಾಥ್ ಸಿಂಗ್ ಅವರಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಇವಾಗ ಬಂದಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಮೋದಿಯವರ ಭಾಷಣ ಮುಖ್ಯ. ಎನ್ ಡಿ ಎ ನಾಯಕರನ್ನು ಸಭೆಗೆ ಆಹ್ವಾನಿಸಿದ್ದಾರೆ ಗೃಹ ಸಚಿವ ಅಮಿತ್ ಶಾ. ವಿ ಆರ್ ಜಾಯ್ನಿಂಗ್ ಹ್ಯಾಂಡ್ ವಿತ್ ಎನ್ ಡಿ ಎ ಓನ್ಲಿ. ವಿ ಹ್ಯಾವ್ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ ಮೈಸೆಲ್ಫ್ ಎಂಟೈರ್ ಕಂಟ್ರಿ ಹ್ಯಾಡ್ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ ಫ್ರಮ್ ಮೋದಿಜಿ ಟು ಅಬೌಟ್ ಟು ಡೆವಲಪ್ ಅಂಡ್ ಸೆವೆರಲ್ ಪ್ರಾಬ್ಲಮ್ಸ್ ವಿ ಹ್ಯಾಡ್ ಇಟ್ ಆಸ್ ಟು ಫೇಸ್ ಆನ್. ದೇರ್ ಇಸ್ ನೋ ಡಿಮ್ಯಾಂಡ್. There is no demand at all. Sir, but a lot everybody of... with free hand, they have given Narendra Modi ji to work. No, it is required for stable government is required for the country. For that we are joining hand with it. Sir, news is coming here, they are asking a lot of things. So what do you want to say on no, that? No, ultimately... Okay, Sabhege Bandirtakanta... ಕುಮಾರಸ್ವಾಮಿ ಅವರು ಕೂಡ ಈಗ ಮಾತನಾಡ್ತಾ ಇದ್ರು, ನಾವು ಯಾವ ಡಿಮಾಂಡನ್ನು ಇಟ್ಟಿಲ್ಲ ನಮ್ಮ ಪಕ್ಷದ ವತಿಯಿಂದ, ಆದರೆ ಸ್ಥಿರ ಸರ್ಕಾರ ಬೇಕಾಗಿದೆ ಅಷ್ಟೇ. ಮೋದಿಯವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರತಕ್ಕಂಥದ್ದು ಸ್ಥಿರ ಸರ್ಕಾರ, ಅದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತೀವಿ, ಯಾವುದೇ ಗೊಂದಲಗಳಿಗೆ ನಾವು ಎಡೆ ಮಾಡಿಕೊಡಲ್ಲ ಅಂತಕ್ಕಂಥದ್ದನ್ನು ಕುಮಾರಸ್ವಾಮಿ ಅವರು ಮಾತನಾಡ್ತಾ ಹೇಳ್ತಾ ಇದ್ರು. ಜೊತೆಗೆ ನರೇಂದ್ರ ಮೋದಿ ಅವರನ್ನೇ ಈಗ ನಾಯಕರನ್ನಾಗಿ ನಾವು ಆಯ್ಕೆ ಮಾಡ್ತೀವಿ ಅಂತ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಗಣ್ಯರನ್ನೆಲ್ಲ ತಾವು ಗಮನಿಸ್ತಾ ಇದ್ದೀರಾ. ಎಲ್ಲ ಪಕ್ಷಗಳ ಗಣ್ಯರು ಕೂಡ, TDPಯಿಂದ ಚಂದ್ರಬಾಬು ನಾಯ್ಡು, JDUಯಿಂದ ನಿತೀಶ್ ಕುಮಾರ್, ಆಮೇಲೆ ಏಕನಾಥ್ ಶಿಂದೆ, ಚಿರಾಗ್ ಪಾಸ್ವಾನ್, ಎಲ್ಲರೂ ಕೂಡ ಬೇರೆ ಬೇರೆ ಪಕ್ಷಗಳ ಪ್ರಮುಖರು ಸಭೆಗೆ ಬಂದು ಹಾಜರಾಗಿರ್ತಕ್ಕಂಥದ್ದು ನೋಡಿದ್ದೀರಾ. ಮತ್ತು ಅಮಿತ್ ಶಾ ಅವರು ಬಂದವರು ಎಲ್ಲರನ್ನು ಕೂಡ ಅವರೇ ಸ್ವಾಗತ ಮಾಡ್ತಾ ಇದ್ದಾರೆ. ಸಭೆಗೆ ಬಂದವರನ್ನು, ಗೆದ್ದಂಥವ್ರನ್ನ, ಅವ್ರಿಗೆಲ್ಲರೂ ಗೊತ್ತಿರ್ತಾರೆ. ಯಾಕೆಂದರೆ ಎಲ್ಲ ಕಡೆ ಪ್ರಚಾರಕ್ಕೆ ಅವರೇ ಹೋಗಿರ್ತಾರೆ, ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಪ್ರತಿಯೊಬ್ಬರೂ ಕೂಡ ಗೊತ್ತಿರ್ತಾರೆ. ಹಾಗಾಗಿ ಬಂದಂಥವ್ರನ್ನ ಎಲ್ಲರನ್ನು ಕೂಡ ಮಾತನಾಡಿಸಿ ಅವರಿಗೆ ಸ್ವಾಗತವನ್ನು ಕೋರಿ ಎಲ್ಲ ಕೆಲಸಗಳಾಗಬೇಕಲ್ಲ, ಆ ಕೆಲಸಗಳೆಲ್ಲವೂ ಕೂಡ ಈಗ ನಡೀತಾ ಇರತಕ್ಕಂಥದ್ದನ್ನು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇದ್ದೀರಾ. ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿಯವರು ಕೂಡ ಈ ಸಭೆಗೆ ಬರ್ತಾ ಇದ್ದಾರೆ. ಮೊದಲಿಗೆ ಆರಂಭದಲ್ಲಿ ಒಂದು ರೀತಿ ಸಾಂಕೇತಿಕವಾಗಿ ಸಂಸದೀಯ ಮಂಡಳಿ ನಾಯಕ ಯಾರು, ಸಂಸದೀಯ ನಾಯಕರು ಯಾರಾಗಬೇಕು ಅಂತ ಆಯ್ಕೆ ಮಾಡಿ ಅದಾದ ನಂತರ ಮೋದಿಯವರು ಎಲ್ಲರನ್ನು ಕೂಡ ಉದ್ದೇಶಿಸಿ ಮಾತನಾಡ್ತಾರೆ. ಈ ಬಾರಿ ನಮ್ಮ ರಾಜ್ಯದಿಂದಲೂ ಕೂಡ 17+2 ಬಿಜೆಪಿಯಿಂದ 17+2 JDS ಅಂದರೆ ಮೈತ್ರಿ ಪಕ್ಷಗಳಾಗಿರೋದ್ರಿಂದ ಸಹಜವಾಗಿ ಅವರೆಲ್ಲರೂ ಕೂಡ ಇವತ್ತು ಹಾಜರಾಗಿದ್ದಾರೆ. ಹೊಸದಾಗಿ ಬಂದಿರತಕ್ಕಂಥ ಎಲ್ಲ ಸಂಸದರು ಕೂಡ
हमारे कर्नाटक के पूर्व मुख्यमंत्री जेडीएस के नेता और अभी सांसद भी चुने गए श्री एचडी कुमार स्वामी जी, वो भी हमारे बीच में उपस्थित हैं। और मैं आग्रह करूंगा श्री अर्जुन मेघवाल जी से कि वो श्री कुमार स्वामी जी का पुष्पगुच्छ और माला के द्वारा स्वागत करें।